ನಡೆಸಲೇಬೇಕು. ತಾಯಿಗೆ ಕಷ್ಟ ಮಾತಿನಂಗೆ ಹಣಗಳು ಮಾತನು ನಡೆಸುವ ತಂದೆಗೆ ಕೊಟ್ಟ ಮಾತನು ನಡೆಸುವ ಮಗನು ನಾವು ರಾಮ ಪರಶುರಾಮನಗೋ ಬದುಕಿ ಬಾಳುವ ಭಾಗ್ಯ ಕಳೆದು ಬಂದಿಲ್ಲ ಮಗನೇ ಹೇಳಲಾರದ ಕಣ್ಣೇರಿನ ಕಥೆಯು ನನ್ನದು ಹೇಳುತ್ತೆಯ ಬದುಕಿ ಬಾಳಬೇಕೆಂದು ಪಡೆದುಕೊಂಡು ಬಂದಿಲ್ಲ ಈ ನಿನ್ನ ಹೆತ್ತ ತಾಯಿ. ನನ್ನ ಹಣೆ ಬರಕ್ಕೆ ನೀನೇನು ಮಾಡಿದೆ ರಾಮ? ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಾವು ತಪ್ಪುವುದಿಲ್ಲ ರಾಮ. ಪ್ರಾಣಿಗೆ ಬಂದಿದ್ದು ಪಂಚಾಮೃತವೆಂದು ನಾವು ತಿಳಿದುಕೊಳ್ಳಬೇಕು ಕಂದ. ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಅಂದ ಹಣವನ್ನು ಬಳಸಿ ಪರಶುವನ್ನು ಪಡೆದುಕೊಂಡು ನೀನು ಪರಶುರಾಮನಾಗಿ ಬಂದೆ, ಹೌದಲ್ಲವೇ ರಾಮ? ಅದರಂತೆ ಇನ್ನು ನಿನ್ನ ತಂದೆಯ ಕೊಟ್ಟ ಮಾತನ್ನು ನೀನು ನಡೆಸಬೇಕಾದರೆ ಕಂದ, ಈ ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಯಬೇಕಾದರೆ ನಿನ್ನ ಹೆತ್ತ ತಾಯಿಯು ರೇಣುಕಾ ದೇವಿ ಎಂದು ಭಕ್ತರಿಗೆ ತಿಳಿಯಬೇಕಾದರೆ ತಂದೆ ಕೊಟ್ಟ ಮಾತನ್ನು ನಡೆಸುವ ಹಾರಿಸು ನಿನ್ನ ಹೆತ್ತ ತಾಯಿ. ನೀನು ಯಾವ ಪರಿಪರಿಯಿಂದ ಬೇಡಿಕೊಂಡರೂ ಎಂದು ನಿನಗೆ ಬಲಿದಾನವಿಲ್ಲ. ತಡಬೇಕೆ ಪರಶುರಾಮ, ತಂದೆಗೆ ಕೊಟ್ಟ ವಚನ ಪಾಲಿಸಲೇಬೇಕು. ಆವಶ್ಯಕವಕಾಶವೆಲ್ಲ ಮಾರ್ಗವ ತುಂಡರಿಸುವುದಲ್ಲ ದೇಹವನ್ನು. ಓಂ ನಮಃ ಜಗದೀಶ್ವರಿ. ಜನಕ ರಾಮ, ನೆರವೇರಿಸಿ ಬಂದೆನೋ ತಂದೆ, ನಿನಗೆ ತೃಪ್ತಿಯಾಗಿದೆ? ತೃಪ್ತಿಯಾಯಿತು ಕುಮಾರ. ಏನು ಹಮೋಹ, ಏನು ಈ ನಿನ್ನ ರುದ್ರಭೀಕರ ಅನಯ ಅಪ್ಪಯ್ಯ. ರಾಮ, ಜನಕ ಮೆಚ್ಚಿದೆ ಈ ನಿನ್ನ ಪಿತೃಭಕ್ತಿಗೆ. ಕುಮಾರ, ನನ್ನ ಸಂತೋಷಕ್ಕಾಗಿ ನಿನಗೆ 3 ವರಗಳನ್ನು ಪ್ರಸಾದಿಸಿದ್ದೇನೆ. ತನಯ ಜನಕ ಕೇಳು ನಿನ್ನ ಮನೋಚ್ಛೆಯನ್ನು ಬೇಗನೆ. ಅರಳೆಯನ್ನ ತಾಯಿಗೆ ಜೀವದಾನ ಮಾಡಬೇಕು. ಎರಡನೆಯ ವರವಾಗಿ ನಮ್ಮ ಕ್ರೋಧಾಗ್ನಿಗೆ ದಹಿಸಿದ ನಮ್ಮಣ್ಣಂದಿರ ಪುನಃ ಜೀವಿಸಬೇಕು. ಮೂರನೆಯ ವರವಾಗಿ ನೀವು ನಮ್ಮ ಕ್ರೋಧಾಗ್ನೆಯನ್ನ ಬಿಟ್ಟು ಶಾಂತ ಚಿತ್ತರಾಗಿರಬೇಕು. ತಂದೆ ಈ 3 ವರಗಳನ್ನು ನಡೆಸಿಕೊಡಬೇಕು ಬೇಗನೆ. ರಾಮ, ಕೊಟ್ಟ ಮಾತು ಎಂದು ತಪ್ಪಲ್ಲ, ತಪ್ಪೋನು ಅಲ್ಲ ಈ ಮುನಿಕುಲ ತಿಲಕ ಕ್ಷಮದಗ್ನಿ. ಸಮಯ ನಿನ್ನ ಅಪ್ಪಣೆಯಂತೆ ಮೊದಲು ನಿನ್ನ ತಾಯಿಯನ್ನು ಬದುಕಿಸಿಕೊಂಡವನು. ಕುಮಾರ, ಎರಡನೇ ವರವಾಗಿ ನಿನ್ನ ಸೋದರನ್ನು ಬದುಕಿಸಿಕೊಡಬೇಕು. ಜೈ ಜಗದೀಶ್ವರ. ಪರಶುರಾಮ, ನಿನ್ನ ಇಷ್ಟಾರ್ಥ ಈಡೇರಲಿ. ನಿನ್ನ ತಾಯಿಯನ್ನು ಕರಿ, ಎದ್ದು ಬರಲು. ಅಹೋ ಮಾತೆ, ಎನ್ನ ಜನ್ಮದ ಪಿತನ ತಪೋ ಶಕ್ತಿಯಿಂದ ಮೇಲಕ್ಕೆದ್ದ ಬಾರಮ್ಮ. ಈ ನಿನ್ನ ಮಗನ ಮೇಲೆ ಅಪವಾದವನ್ನು ದೂರ ಮಾಡಮ್ಮ
ತಂದೆಗೆ ಕೊಟ್ಟ ಮಾತು ನಡೆಸಿದೆ, ಮರಳಿಗೆ ಪ್ರಾಣದಾನವನ್ನು ನೀಡಿದೆ. ಹೆತ್ತ ಜನ್ಮವು ಅಯ್ಯ ಈ ನಿನ್ನ ಕೀರ್ತಿಯನ್ನು ಜಗತ್ತಿಗೆ ತಿಳಿಸಿಕೊಟ್ಟೆ. ಸ್ವಾಮಿ, ರೇಣುಕಾ ಸದಾ ಮುತ್ತೈದೆಯಾಗಿರಲೆಂದು ರೇಣುಕಾ ರೇಣುಕಾ ನಿನಗೆ ಶುಭವಾಗಲಿ, ಮೇಲಕ್ಕೆ ಹೇಳು. ರೇಣುಕಾ, ಇದು ವಿಧಿನೇಮ. ನಾನೇ ನಿನ್ನನ್ನು ಶಿಕ್ಷಿಸದೆ ಹೋದರೆ ಸೂರ್ಯಚಂದ್ರನಿರುವವರೆಗೂ ಈ ಭೃಗುವಂಶಕ್ಕೆ ಕಳಂಕ ತಪ್ಪುತ್ತಿರಲಿಲ್ಲ. ಸತಿ ರೇಣುಕಾ, ಸ್ವಾಮಿ, ನಿನ್ನ ಜನ್ಮವಾಯ್ತು ಸಾರ್ಥಕ. ಇಲ್ಲಿಂದ ನಿನಗೆ ಚಿರಕಾಲದಲ್ಲಿ ಸರ್ವಸುಖ. ಇದೇ